ಫ್ರೆಂಡ್ಸ್, ವೆಲ್ಕಮ್ ಟು ಗೌರೀಸ್ ಕಿಚನ್ ಆ್ಯಂಡ್ ಕಲೆಕ್ಷನ್ಸ್. ಫ್ರೆಂಡ್ಸ್, ಇವತ್ತು ನಾನು ಏನಿದು ರೆಸಿಪಿ ಥರ ಕಾಣಿಸ್ತಾ ಇಲ್ವಲ್ಲ ಅಂತ ಕೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಯಾವುದೇ ಒಂದು ರೆಸಿಪಿನ ಮಾಡ್ತಾ ಇಲ್ಲ. ನಾನು 2 ವರ್ಷದ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು 10 ವರ್ಷ ಒಳಗಿರೋ ಅಂಥ ಮಕ್ಕಳಿಗೆ ಎಷ್ಟು ದಿನ ಆದರೂ ಕೆಮ್ಮು ವಾಸಿ ಆಗ್ತಾ ಇಲ್ಲ ಅಂತ ಅನ್ನೋರು ಈ ರೀತಿ ಒಂದು ಮನೆ ಮದ್ದನ್ನು ಮಾಡಿ ತೋರಿಸೋಣ ಅಂತ ಬನ್ನಿ ಫ್ರೆಂಡ್ಸ್. ಮಾಡೋ ವಿಧಾನ ನೋಡೋಣ. ಮೊದಲಿಗೆ ಒಂದು 2 ಇಂಚಷ್ಟು ಶುಂಠಿ, ಹಸಿ ಶುಂಠಿನ ತೊಗೊಂಡಿದ್ದೀನಿ. ಒಂದು 9 ಹೂವು, ತುಂಬೆ ಹೂವು, ಹಾಗೆ ಸ್ವಲ್ಪ ತುಳಸಿ ಎಲೆಗಳನ್ನ ತೊಗೊಂಡಿದ್ದೀನಿ. 1/4 ಟೀ ಸ್ಪೂನಷ್ಟು ಮೆಣಸಿನ ಪುಡಿನ ತೊಗೊಂಡಿದ್ದೀನಿ. ಹಾಗೆ ನಾನು ಜೇನುತುಪ್ಪನೂ ಸೇರಿಸ್ತಾ ಇದ್ದೀನಿ. ನಮಗೆ ಜೇನುತುಪ್ಪನ ಅಳತೆ ನೋಡಿಕೊಂಡು ಜೇನುತುಪ್ಪ ತೊಗೊಳ್ಳೋಣ. ನೋಡಿ, ಇವಾಗ ನಾನು ಶುಂಠಿನ ಒಂದು ಪ್ಲೇಟ್ಗೆ ತುರ್ಕೊಳ್ತಾ ಇದ್ದೀನಿ. ತುರ್ಕೊಳ್ಳೋದ್ರಿಂದ ರಸ ಚೆನ್ನಾಗಿ ಬಿಡುತ್ತೆ. ನೋಡಿ, ಇವಾಗ ತುರ್ಕೊಂಡಾದಮೇಲೆ ಇದರಲ್ಲಿರೋ ಅಂಥ ರಸನೆಲ್ಲ ಅದೇ ಪ್ಲೇಟ್ಗೆ ತೆಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ರಸ ಎಲ್ಲ ಬಿಡ್ತಾ ಇದೆ. ಇವಾಗ ರಸ ಎಲ್ಲ ತೆಕ್ಕೊಂಡಾದಮೇಲೆ ಈ ತರಿ ಏನಿದೆ ಇದನ್ನು ಬಿಸಾಕೋದು ಬೇಡ. ಇದು ಟೀಗೆ ಇಲ್ಲಾಂದರೆ ಕಷಾಯಕ್ಕೆ ಹಾಕೋಬೋದು. ಇವಾಗ ನಾನು ಇದೇ ಪ್ಲೇಟ್ಗೆ ತುಂಬೆ ಹೂವು ಮತ್ತು ತುಳಸಿ ಎಲೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಇತ್ತು, ಬಲ್ತಿದೆ ಅಂತ ಅಂದರೆ ತುಳಸಿ ಕಡ್ಡಿ ಹಾಕೋದು ಬೇಡ, ಬರೀ ಎಲೆ ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ಕಡ್ಡಿ ಸಮೇತನೇ ಹಾಕೋಬೋದು. ಇವಾಗ ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ನೀವು ಕುಟಾಣಿಲಿ ಅಥವಾ ಕಲ್ ಮೇಲೆ ನೀವು ಈ ರೀತಿ ಮ್ಯಾಶ್ ಮಾಡಿಕೊಂಡ್ರೆ ಅರ್ಧ ರಸ ಈ ಕುಟಾಣಿ ಮತ್ತು ಕಲ್ಲಲ್ಲೇ ಹೋಗ್ಬಿಡುತ್ತೆ. ಈ ರೀತಿ ಪ್ಲೇಟಲ್ಲಿ ಮಾಡ್ಕೊಳ್ಳೋದ್ರಿಂದ ಪೂರ್ತಿಯಾಗಿ ನಮಗೆ ರಸ ಸಿಗುತ್ತೆ ಅನ್ನೋ ಕಾರಣಕ್ಕೆ ನಾನು ಪ್ಲೇಟಲ್ಲಿ ಮ್ಯಾಶ್ ಮಾಡ್ಕೊಳ್ತಾ ಇರೋದು. ನೋಡಿ, ನೀಟಾಗಿ ಎಲ್ಲ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಪೆಪ್ಪರ್ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಪೆಪ್ಪರ್ ಪುಡಿನ 5 ವರ್ಷ ಒಳಗಿರೋಂಥ ಮಕ್ಕಳಿಗೆ ಸ್ವಲ್ಪ ಕಮ್ಮಿ ನೋಡಿಕೊಂಡು, ಕಣ್ಣಳ್ತೆ ಗೊತ್ತಾಗುತ್ತಲ್ವ, ನೋಡಿಕೊಂಡು ಹಾಕ್ಕೊಳ್ಳಿ. 10 ವರ್ಷದ ಒಳಗಡೆ ಇರೋಂಥ ಮಕ್ಕಳಿಗೆ ನೀವು ಆರಾಮಾಗಿ ಅರ್ಧ ಟೀ ಸ್ಪೂನಷ್ಟು ಹಾಕ್ಕೋಬೋದು. ಇವಾಗ ನಾನು ಹನಿನ ಸೇರಿಸ್ಕೊಳ್ತಾ ಇದ್ದೀನಿ. ಹನಿ ಹಾಕೋದ್ರಿಂದ ನಮಗೆ ಅದೇನು ಕಹಿ ಅಂಶ ಇರುತ್ತೆ ಅದು ನಮಗೆ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ಹನಿನ ಹಾಕ್ಕೊಳ್ತಾ ಇರೋದು. ಹನಿ ಇಲ್ಲದೆ ನಾವು ಕೊಡ್ಲಿಕ್ಕೆ ಆಗೋದಿಲ್ಲ ಮಕ್ಕಳಿಗೆ. ನೋಡಿ, ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ರೆಡಿ ಆಗಿದೆ. ಇದನ್ನು ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಹೊತ್ತು ಕೊಡಬೇಕು. ಆಮೇಲೆ ಅರ್ಧ ಗಂಟೆ ಆದಮೇಲೆ ನೀವು ಬ್ರೇಕ್ಫಾಸ್ಟು ಅಥವಾ ಹಾಲು ಏನಾದರೂ ಕೊಡ್ಬೋದು. ಹಂಗಂತ ಒಂದೇ ದಿನಕ್ಕೆ ಹೋಗ್ಬಿಡಲ್ಲ, ಒಂದು 4 ರಿಂದ 5 ದಿನ ಆದರೂ ಕೊಡಬೇಕಾಗುತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಥ್ಯಾಂಕ್ಸ್ ಫಾರ್ ವಾಚಿಂಗ್.